Hi friends, now you are noಡ್ತಾ ಇರೋ ವೆಹಿಕಲ್ Ford EcoSport ಟೈಟಾನಿಯಂ 1.5 ಲೀಟರ್ ಇಂಜಿನ್. ಮಾಡಲ್ ಬಂದು 2017 ಮಾಡಲ್, ಸಿಂಗಲ್ ಓನರ್ ಆಗಿದೆ. ಇದು ಡೆಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ವೆಹಿಕಲ್ ಇರೋದು ಡೆಲ್ಲಿಯಲ್ಲಿ. ಫೀಚರ್ಸ್ ನೋಡೋಕೆ ಹೋದ್ರೆ ಏರ್ ಬ್ಯಾಗ್, ABS, ಡಿಫಾಗರ್, ಕ್ರೂಸ್ ಕಂಟ್ರೋಲ್ ಎಲ್ಲ ಫೀಚರ್ಸ್ ಬರುತ್ತೆ. ಇದು ಪ್ರೈಸ್ ಹೇಳ್ತಾ ಇರೋದು 5 lakhs ಹೇಳ್ತಾ ಇದ್ದಾರೆ ಕಸ್ಟಮರ್. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರಿಗಾನ ಬೇಕಾಗಿದ್ರೆ ಮೆಸೇಜ್ ಮಾಡಿ.